ಇದಾವ ವಸಂತ ಮಾಸದ ಕೋಗಿಲೆ ಎಷ್ಟೊಂದು ಕುಹುಕು ಎಂದು ಕೂಗಿ ಹಾಡ್ತಿದೆಯಲ್ಲ, ಏನಿವಳ ಮೈಮಾಟ. ಆ ಸೂರ್ಯ ಗಿಡಕ್ಕೆ ಹಳೆದ ಪುಷ್ಪದಂತೆ ಇವಳ ಮೈಮಾಟ. ಈ ಪುಷ್ಪದ ಮಕರಂದವನ್ನು ಈ ದುಂಬಿ ಬಂದು ಈಲು ಬಯಸಂತೆ. ನಾನಿವಳ ಶ್ರೀಗಂಧದ ಬೊಂಬೆಯ ಪ್ರತಿಯೊಂದು ಬಿಕ್ಕು ಮುತ್ತಿಕ್ಕಿ ಇವಳ ತುಡಿ ಕಚ್ಚಿ ಅರ್ಧಾಮೃತ ಇರುವುದೇ ನನ್ನ ಬಯಕೆ. ಓಹೋ, ಇವಳು ವೀರನಗೌಡನ ತಂಗಿ ಲಕ್ಷ್ಮಿ. ಲಕ್ಷ್ಮಿ ಅವರೇ, ಯಾರವರು? ಎದರಬೇಡ, ನಾನೇನು ನನ್ನ ಸ್ನೇಹಿತ ಮನೋಹರ. ಗೊತ್ತಾಯ್ತು, ನೀವೇ ಕೇಳಿಗೆ ಬಂದ್ರೆ? ನಿತ್ಯ ಪಂದ್ಯದ ರಕ್ಷಣೆಯಲ್ಲಿ ಇರಬೇಕಾದ ಹರಗಲಿ ಇಂದು ಎಲ್ಲರ ಕಣ್ಣಿಗೆ ಕಾಣುವ ಹಾಗೆ ಹೊರಗೆ ಬಂದಿದೆಯಲ್ಲ ಪಾಪ. ಇಲ್ಲಿ ಇದಕ್ಕೆ ಯಾವುದಾದ್ರೂ ದುಂಬಿ ಬಂದು ಚುಂಬಿಸದೆ ಎಂದು ನಾನೇ ನಿನ್ನ ರಕ್ಷಣೆಗೆ ಧಾವಿಸಿ ಬಂದೆ. ರಕ್ಷಣೆ ಕೊಟ್ಟಾಯ್ತಲ್ಲ, ತಾವಿನ್ನಿಲ್ಲಿಂದ ಹೋಗಬಹುದು. ಲಕ್ಷ್ಮಿ, ನಾನು ಇಲ್ಲಿಂದ ಹಾಗೆ ಹೊರಟು ಹೋಗಲು ಬಂದಿಲ್ಲ. ಬಹುದಿನಗಳಿಂದ ಕಾಯ್ದ ಕುಳಿತು ಈ ನಿನ್ನ ಕೋಳಿಗೆ ಬಾಳೆಂಬ ತಾಳಿ ಕಟ್ಟಿ ನಿನ್ನನ್ನು ನನ್ನ ಬಾಳ ಸಂಗಾತಿಯನ್ನಾಗಿ ಮಾಡಿಕೊಳ್ಳಲು ಬಂದಿರೆ. ಏನೋ ಮೂರ್ಖ, ನಾನು ಯಾರು? ಈ ಊರ ಕೋಟ್ಯಾಧೀಶ್ವರ MLA ವೀರನಗೌಡರ ತಂಗಿ ನಾನು. ನನಗೆ ನೀನು ತಾಳಿ ಕಟ್ತೀಯ? ನಿನಗೆಲ್ಲೋ ಭ್ರಮೆ ಹಿಡಿದಿದೆ. ಸೃಷ್ಟಿಸಿ ಪಡೆಯಬಲ್ಲ ಈ ಕಲಾ ಬ್ರಹ್ಮನಿಗೆ ಭ್ರಮೆ. ಲಕ್ಷ್ಮಿ, ನೀನು ಕೋಟ್ಯಾಧೀಶ್ವರ ಮಗಳೇ ಆಗಿರಬಹುದು, ಆ MLA ತಂಗಿಯೇ ಆಗಿರಬಹುದು. ಆದರೆ ಈ ಮನೋಹರನ ಕಾಮ ಪ್ರೇಮದ ಕಟ್ಟೆಯ ಕಾಯಕ್ಕೆ ಇದ್ಯಾವುದು ಸಮನಲ್ಲ. ಸುಮ್ಮನೆ ಮುಖ ಹಾಕಿದ ಒಪ್ಪಿಬಿಡು ಈ ಒಡಂತೆಯ ಸಮ್ಮುಖದಲ್ಲಿ ನಾನಿನ ಸತಿಯನ್ನು ಕಟ್ಟಿಬಿಡು ನಿನ್ನ ಕೊಳಗೆ ಈ ಕರಿನಿ ಸರವನ್ನು. ಸಾಧ್ಯವಿಲ್ಲ. ಮಧುರ ಪ್ರೇಮ ಭಾವನೆಗಳಿಲ್ಲದ ಮದುವೆ ಮಸನಕ್ಕೆ ಸಮಾನ. ಒಪ್ಪಿಗೆ ಇಲ್ಲದ ಅಪ್ಪಿ ನಡೆಯುವ ಸಂಸಾರ ತೂತು ಬಿದ್ದ ಡೋನಿಗೆ ಸಮಾನ. ಮಿಸ್ಟರ್ ಮನೋಹರ, ನೀ ಕಟ್ಟುವ ನನ್ನ ಕೊರಳಿಗೆ ತಾಳಿ ನೇಣ ಹಗ್ಗಕ್ಕೆ ಸಮಾನ. ನಾನು ಕಟ್ಟುವ ಈ ಕರಿಮಿ ತಾಳಿ ಏನು ಹಗ್ಗಕ್ಕೆ ಸಮಾನವೇ? ಮಧುರ ಭಾವನೆಗಳೆಲ್ಲ ಮದುವೆ ಮಸನಕ್ಕೆ ಸಮಾನವೇ? ಲಕ್ಷ್ಮಿ, ಈ ನಿದ್ದೆ ಎಂಬ ಭ್ರಮೆಯಿಂದ ನೀವೇಗ ಎದ್ದು ಸತ್ವಾಳಿ ತುಂಬಿಕೊಂಡು ಈ ಸರ್ವ ಚಂದನ ಕೈ ಹಿಡಿದು ನನ್ನ ಹೃದಯದಂಗ ಚುಟ್ಟಿ ನೀನಾಗುವ, ನನ್ನ ಅಂತರಂಗದಲ್ಲಿ ಅಡಗಿದ ದೇವತೆ ನೀನಾಗುವ. ದೂರ ಸರಿದು ನಿಂತು ಮಾತನಾಡೋ ದುರಾತ್ಮ. ಹೆಣ್ಣೆಂಬುದೊಂದು ಭೋಗದ ವಸ್ತು ತಿಳಿದುಕೊಂಡಿದ್ದರೆ ಇದು ನಿನ್ನ ಕೊರಳು ಕೊಯ್ಯುವ ದುರ್ಗೆಯೂ ಆಗುತ್ತಾರೆ. ನನಗೆ ಎಚ್ಚರ, ಈ ರಾಜವೀರನಿಗೆ ಹುಚ್ಚ ಎಂದೆ ದುರ್ಗಾ ಶಕ್ತಿಯ ಹೆಣ್ಣಿನ ಕಥೆಯನ್ನು ಸುರ ಸುಂದರ ಆಂಗಣದ ತನ್ನ ಕಂಡ ತಂಡ ನಿನಗಿದ್ದರು. ಮರೆರಾಜಿ ಮತ್ತೊಬ್ಬನನ್ನು ಸುಖ ಪಡೆದುಕೊಂಡು ಬರುವ ಆದರೆ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಸಮಾಜದಲ್ಲಿ. ಮದುವೆಗೆ ಮುಂಚೆ ಗರ್ಭ ಧರಿಸಿ ಮತ್ತೊಬ್ಬನ ಮದುವೆಯಾಗಿ ನಾನೇ ಮಹಾಕೃತಿ ಎಂದು ಹೇಳುವ ಹೆಣ್ಣುಗಳು ಎಷ್ಟಿಲ್ಲ ಈ ನಿನ್ನ ಹಳ ಸಮಾಜದಲ್ಲಿ. ಮೊದಲನೇವನಿಗೆ ಮಾತು ಕೊಟ್ಟು ಎರಡನೇವನಿಗೆ ಎಲ್ಲರಿಗೆ ತಿಳಿಸಿ ಮೂರನೇವನನ್ನ ಮೂರ್ಖನನ್ನಾಗಿ ಮಾಡಿ ನಾಲ್ಕನೇವನನ್ನ ನಾಲ್ಕನನ್ನಾಗಿ ಮಾಡಿ ಐದನೇವನಿಗೆ ವಂಚಿಸಿ ಆರನೇವನನ್ನ ಹಾದು ತೆಗೆದುಕೊಂಡು ಏಳನೇ ಕೈಯಲ್ಲಿ ಗಂಟು ಹಾಕಿಸಿಕೊಂಡು ಎಂಟನೇವನ ಕತ್ತು ತೆಗೆದು ಮತ್ತೆ ಬೆನ್ನಟ್ಟಿ ಓಡಿ ಹೋಗುವ ಸೂಳೆಯರು ಎಷ್ಟಿಲ್ಲ ಅವರ ಸಮಾಜದಲ್ಲಿ. ಈಗ ನೀನು ನನ್ನ ಮಾತು ಮೀರಿದರೆ ನೀನು ಸೀಳೆಗೆಟ್ಟ ಹೆಣ್ಣೆಂದು ನಿನ್ನದೇ ಹೊಸ ಚರಿತ್ರೆ ಬರೆದು ಸಾಕುವೆ ಈ ನಿನ್ನ ಹಾಳ ಸಮಾಜದಲ್ಲಿ. ನಿನಗೆ ಎಚ್ಚರ. ಇದು ನಿನ್ನ ನಿರ್ಧಾರವೇ? ನಿರ್ಧಾರವೇ
ಪ್ರೇಮವನ್ನು ನನ್ನ ಹೃದಯದಲ್ಲಿ ಇಟ್ಟುಕೊಂಡು ನಿಂತುಕೊಳ್ತೇನೆ. ನೀನು ನನ್ನ ಕಿತ್ತೆ ಸೇಬೇಡ. ಐ ಲವ್ ಯು. ಒಂದು ವೇಳೆ ಅದನ್ನು ಕಿತ್ತುಕೊಂಡು ಹೋದ್ರೆ ಸತ್ಯ ಶಿರೋಮಣಿಯಾಗಿ ಬಾಳುವ ಈ ನಿನ್ನ ಪವಿತ್ರ ಎಂಬ ಚೀಲವನ್ನು ತಿಂದು ಸತ್ಯ ಮಾಡಿ ಬಿಸಾಕಲೇ ಈ ನಿನ್ನ ಆಳ ಸಮಾಜದಲ್ಲಿ. ಏ ಹುಚ್ಚ, ನಿನ್ನ ಕಠೋರ ಮಾತಿಗೆ ಹೆದರಿ ಸ್ವಚ್ಛ ಶೀಲದ ಪವಿತ್ರತೆಯನ್ನ ಹಾಳು ಮಾಡಿಕೊಳ್ಳಿಕ್ಕೆ ನಾನೇನು ಕಚ್ಚಾ ಕುಲದಲ್ಲಿ ಹುಟ್ಟಿದ ಹೆಣ್ಣಲ್ಲ. ಈ ನಾಡವ ನಾಡಗೌಡರ ದೊರೆ ಮಗಳಿದ್ದೀರಿ. ಗಂಡಸಾಗಿದ್ರೆ ಬಾರೋ ನನ್ನ ಮುಟ್ಟ. ನನ್ನ ಗಂಡಕ್ಕೆ ಸವಾಲಾಗಿದೆ ಆ ಎಣ್ಣೆ. ದುಶ್ಯಾಸನಿದ್ದು ಕಠೋರವಾದ ಈ ಮನೋರ ನಿನ್ನ ಶೀಲಕತೆಗೆ ಬಿಡಲಾರ. ಯಾವ ದಂಡಗೋದಿಲ್ಲ, ಯಾವ ದಾಳಿಗೋದಿಲ್ಲ, ಯಾವ ದಂಡೆ ನಾಯಕರಿಗೋದಿಲ್ಲ. ಈ ಮನೆಯವರ ನನ್ನ ಪ್ರೇಮ ಸವಾಲಿನಲ್ಲಿ ಜಾಬುಗಳು ಬಂದಿರುವ ನೀನಾಗಲೇ ಬಚ್ಚ. ಭಾರತದ ಹೊರೆ ನಾರಿಯರ ಗೋಳತಿತನಕ್ಕೆ ಧಕ್ಕೆ ಮಾಡುವರ ಕಣ್ಣು ಕೀಳುವ ಈ ಕುರಿಗೆರ ಬೀರ ಸಂಗೊಳ್ಳಿರೋ ಎಣ್ಣನ ವಂಶದ ಸೂರ ಸೂರ. ಹುಲಿಯಂತ ಗಲ್ಗೊಬ್ಬ, ಊರ್ಗೊಬ್ಬ, ರಾಜಕ್ಕೊಬ್ಬ, ದೇಶಕ್ಕೊಬ್ಬ, ಅಷ್ಟೇ ಯಾಕ ಈ ಪ್ರಪಂಚಕ್ಕೊಬ್ಬ. ಅವರೆಲ್ಲರಿಗೂ ಎಬ್ಬುದ ಈ ಮನೋರ ಮಗನ ಬೀರ. ನಾ ಹುಟ್ಟಿದ ಸತ್ತು ಹೋಗುವ ನೀನು ನನ್ನೊಂದಿಗೆ ಕಾದಡಿ ಸಾಯಬೇಡ. ಸೊಮ್ಮನೆಯನ್ನು ಬಿಟ್ಟು ಹೋಗ್ಬಿಡಿ ಇಲ್ಲಿಂದ. ನಿನ್ನಂತ ಕಚಡರವರಿಗೆ ಎದರಿ ಈ ಕೋಲನ್ನು ನಿನ್ನ ಕೈಗೆ ಸಿಲುಕಿಸಿ ಹೋಗಲು ನಾನೇನು ಹೇಳಿ ಅಲ್ಲ. ಹೆಣ್ಣಂದರೇನು ಬಜಾರದಲ್ಲಿ ಸಿಗುವ ಹಣ್ಣಲ್ಲ. ಈ ಹೆಣ್ಣು ನಮ್ಮ ಕರ್ನಾಟಕದ ಬಾವುಟದ ಹಳದಿಯ ಕೇಸರಿ ಚಿಹ್ನೆ. ಅರಿಶಿಣ ಕುಂಕುಮ ಅಂದ್ರೆ ಈ ಗರತಿಯ ಸಂಕೇತ. ಸುಮ್ಮನೆ ಬಿಡಲ್ಲ. ಅಂತರದಲ್ಲಿ ನಿಜವಾದ ಈ ಹೆಣ್ಣಿನ ನೀ ಮುಟ್ಟಿ ಎಂದ ಮೇಲೆ ಈ ಕುರಿಗಾರರ ಕೊಡಲಿಯಿಂದಲೇ ನಿನ್ನನ್ನು ಕಥನೆ ಕಡಿದು ಹಾಕಿ ಬಿಡುವೆ. ಗಣಸಾಗಿ ಅವಳ ಮೊಟ್ಟನು ಬೇಡ. ನಾ ಮುಟ್ಟಿದರೆ ಸುಟ್ಟು ಹೋಗುವ ನೀನು ನನ್ನೊಂದಿಗೆ ಕಾದಡಿ ಸಾಯಬೇಡ. ಇದು ಸಾರಿಟ್ಟ ಕಾಲಿನ ಸರ್ಪ. ನಾನು ಅದನ್ನು ಎತ್ತಿ ಗೋರಗರನೆ ತಿರುಗಿಸಿ ಗೋರಡನಿದ್ದಾರೆ. ಹೆಚ್ಚಾಗಿ ನೀ ಚೀರಿದರೆ ಕುರಿಯನ್ನು ಕುಡಿದು ನೀನು ಗುದ್ದು ಹೊಟ್ಟೆ ಆಗರಿದ್ದೇನೆ. ಕುರಿಯನ್ನು ಕುಡಿದವರೆಲ್ಲರೂ ಟಗರು ಆಗಲಿಕ್ಕೆ ಸಾಧ್ಯವಿಲ್ಲ. ಈ ಮನವರ ಚದುರಂಗದಾಟದಲ್ಲಿ ಮುಂದೆ ನೋಡ್ತಾ ಇರೋ ನಿನ್ನ ಟಗರು, ನಿನ್ನ ಗರುಡ. ಈ ಮನವರ ಚದುರಂಗದಾಟದಲ್ಲಿ ವಿಳಾವಿಳನೆ ಹೊತ್ತಾಡ್ತು ಮಗನ ಬೀರ. ಬರ್ತೀನಿ ಮಗನ ಬೀರ. ಹೋಗಲೇ ಹೋಗು. ಇಂಥದಕ್ಕೆಲ್ಲ ಯಾದವರವನಲ್ಲ ಈ ಬೀರ. ಯಾರಮ್ಮ ನೀನು? ಒಂದೇ